ಎಲ್ರಿಗೂ ನಮಸ್ಕಾರ. ಮಧ್ಯಕಾಲೀನ ಭಾರತ ಇತಿಹಾಸದ ಎರಡು ಅಂಕದ ಪ್ರಶ್ನೋತ್ತರಗಳ ಒಂದು ಸಮಗ್ರವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋ ಪಾಠದಲ್ಲಿ ಹೇಳಲಾಗ್ತಾಯಿದೆ. ದೆಹಲಿ ಸುಲ್ತಾನರಿಂದ ಹಿಡ್ಕೊಂಡು ಭಕ್ತಿ ಚಳುವಳಿಯವರೆಗೂ ಬರಬಹುದಾಗಿರುವಂತಹ ಬಹುತೇಕ ಸುಮಾರು 130ಕ್ಕೂ ಹೆಚ್ಚು ಪ್ರಶ್ನೆಗಳು ಮತ್ತು ಅದಕ್ಕೆ ಉತ್ತರಗಳನ್ನು ಈ ಒಂದು ವಿಡಿಯೋ ಪಾಠದಲ್ಲಿ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ವಿದ್ಯಾರ್ಥಿಗಳೇ, ಬಹುತೇಕ ಇಲ್ಲಿ ಈ ಒಂದು ವಿಡಿಯೋ ಪಾಠದಲ್ಲಿ ಹೇಳಲ್ಪಡುವಂಥ ಪ್ರಶ್ನೆಗಳನ್ನು ಹೊರತುಪಡಿಸಿ ಇನ್ಯಾವ ಪ್ರಶ್ನೆಗಳೂ ಸಹಜವಾಗಿ ಉದ್ಭವಿಸುವುದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಇವುಗಳನ್ನು ಸಂಗ್ರಹಿಸಲಾಗಿದೆ ಅನ್ನುವುದನ್ನು ತಮ್ಮ ಗಮನಕ್ಕೆ ತರುವ ಒಂದು ಬಯಕೆ ನನ್ನಲ್ಲಿದೆ. ಹಾಗಾಗಿ ಇದನ್ನು ಅನೇಕ ಬಾರಿ ತಾವುಗಳು ಕೇಳುತ್ತಾ ಅಥವಾ ಕೇಳಿದ್ದನ್ನು ಬರೆದುಕೊಳ್ಳುತ್ತಾ ಇವುಗಳನ್ನು ಒಂದು ನೋಟ್ಸನ್ನು ಮಾಡಿಕೊಂಡ್ರೆ ನಿಮಗೆ ಸಹಜವಾಗಿ 20 ಅಂಕಗಳಿಗೆ ಎರಡು ಅಂಕದ 10 ಪ್ರಶ್ನೆಗಳು ಏನು ಬರ್ತವೆ, ಇವಕ್ಕೆ 20 ಅಂಕಗಳು ಏನಿರುತ್ತೆ, ಈ 20 ಅಂಕಗಳನ್ನು ನೀವು ಪಡೆಯಲು ಸಹಕಾರಿ ಆಗುತ್ತೆ ಅನ್ನುವ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಮೊದಲನೇ ಪ್ರಶ್ನೆ, ಅಲ್ಬರೋನಿ ಯಾರು, ಅವನ ಕೃತಿಯನ್ನು ತಿಳಿಸಿ. ಅಲ್ಬರೋನಿ ಮಹಮ್ಮದ್ ಗಜನಿಯ ಜೊತೆ ಭಾರತಕ್ಕೆ ಬಂದ ಇತಿಹಾಸಕಾರ. ಅವನ ಕೃತಿ ತಹಕಿಕ್ ಎ ಇಂದ್ ಅಥವಾ ತಾರಿಕ್ ಎ ಇಂದ್. ಅಲ್ಬರೋನಿ ತಹಕಿಕ್ ಎ ಇಂದ್ ಯಾವ ಭಾಷೆಯಲ್ಲಿ ಬರೆದನು, ಇದನ್ನು ಹಿಂದಿ ಮತ್ತು ಇಂಗ್ಲೀಷಿಗೆ ಅನುವಾದಿಸಿದವರು ಯಾರು? ತಹಕಿಕ್ ಎ ಇಂದ್ ಅರಬಿಕ್ ಭಾಷೆಯಲ್ಲಿ ಬರೆಯಲಾಗಿದೆ. ಇದನ್ನು ರಜನಿಕಾಂತ್ ಶರ್ಮಾ ಹಿಂದಿಗೆ, ಸಾ ಚೌ ಅನ್ನುವರು ಆಂಗ್ಲ ಭಾಷೆಗೆ ಅನುವಾದಿಸಿದ್ದಾರೆ. ಉತಾಬಿ ಯಾರು, ಅವನ ಕೃತಿಯನ್ನು ಹೆಸರಿಸಿ. ಮಹಮ್ಮದ್ ಗಜನಿಯ ಆಸ್ಥಾನಿಕ, ಅವನ ಕೃತಿ ತಾರಿಕ್ ಎ ಯಾಮಿನಿ, ಇದು ಅರಬಿಕ್ ಭಾಷೆಯಲ್ಲಿ ರಚಿಸಿದ್ದಾರೆ. ಇದನ್ನು ಜೇಮ್ಸ್ ರೊನಾಲ್ಡ್ ಎಂಬುವರು ಆಂಗ್ಲ ಭಾಷೆಗೆ ಭಾಷಾಂತರ ಮಾಡಿದ್ದಾರೆ. ಹಸನ್ ನಿಜಾಮಿ ಯಾರ ಆಸ್ಥಾನದ ಕವಿ, ಅವನ ಕೃತಿಯನ್ನು ಹೆಸರಿಸಿ. ಇವನು ಐಬಕ್ ಮತ್ತು ಅಲ್ತಮಷನ ಕಾಲದಲ್ಲಿದ್ದಂತಹ ಕವಿ. ಅವನ ಕೃತಿ ತಾಜ್ ಉಲ್ ಮಾನ್ಸಿರ್, ಇದನ್ನು ಇಲಿಯಡ್ ಮತ್ತು ಡಾಸ್ ಎಂಬುವರು ಆಂಗ್ಲ ಭಾಷೆಗೆ ಭಾಷಾಂತರ ಮಾಡಿದ್ದಾರೆ. ಮೀನಜ್ ಉಸ್ ಸಿರಾಜ್ ಯಾರ ಆಸ್ಥಾನ ಕವಿ, ಅವನ ಕೃತಿ ಯಾವುದು? ಅಲ್ತಮಷನ ಆಸ್ಥಾನದ ಕವಿ, ಅವನ ಕೃತಿ ತಬಕತ್ ಎ ನಾಸಿರಿ, ಇದು ಸುಮಾರು 25 ಸಂಪುಟಗಳಲ್ಲಿದ್ದು ಮಂಗೋಲರ ದಾಳಿಯನ್ನು ಕುರಿತು ಹೇಳಲ್ಪಡುತ್ತದೆ. ಅಮೀರ್ ಖುಸ್ರೋ ಬಗ್ಗೆ ಬರೀರಿ, ಈತನು ಉತ್ತರ ಪ್ರದೇಶದ ಪಟಿಯಾಲ ಎಂಬಲ್ಲಿ ಜನಿಸಿದ. ಇವನು ಬಲ್ಬನನ ಕಾಲದಿಂದ ಗಿಯಾಸಿದ್ದೀನ್ ತೊಗಲಕ್ಕನ ಕಾಲದವರೆಗೂ ಜನಿಸಿದ. ಈತನನ್ನು ಭಾರತದ ಗಿಣಿ, ಉರ್ದು ಸಾಹಿತ್ಯದ ಪಿತಾಮಹ ಎಂದು ಕರೆಯುತ್ತಾರೆ. ಇವನ ಪ್ರಮುಖ ಕೃತಿಗಳು ಕೈರನ್ ಉಸ್ ಸೈದಾನ್, ಮಿಫ್ತಾ ಹೆ ಹುತುಹ, ದೇವಲ್ ರಾಣಿ ಮತ್ತು ಖಾಜರ್ ಖಾನ್ ಅಥವಾ ಆಶಿಕ, ತೊಗಲಕ್ ನಾಮ್, ಲೈಲಾ ಮಜುನು, ಐನಿಯ ಸಿಕಂದರಿ, ತಾರಿಕ್ ಎ ಅಲೈ, ಅಜೀಬ್ ಎ ಖುಸ್ರೋವಿ ಇತ್ಯಾದಿ ಗ್ರಂಥಗಳನ್ನು ಬರೆದಿದ್ದಾನೆ. ಜಿಯಾವುದ್ದೀನ್ ಬರಾನಿಯ 4 ಕೃತಿಗಳನ್ನು ಹೆಸರಿಸಿ. ತಾರಿಕ್ ಎ ಫಿರೋಜ್ ಶಾಹಿ, ಫತ್ವಾ ಹೆ ಜಹಾಂದಾರಿ, ಅಸರತ್ ನಾಮ್, ಸನ್ ಹೆ ಮಹಮ್ಮದ್, ಇವು ಜಿಯಾವುದ್ದೀನ್ ಬರಾನಿಯ 4 ಕೃತಿಗಳು. ಅಫೀಫ ಯಾರು, ಅವನ ಕೃತಿಯನ್ನು ಹೆಸರಿಸಿ. ಫಿರೋಜ್ ಶಾನ ರಾಜಾಶ್ರಯಗಾರ, ಈತನ ಕೃತಿ ತಾರಿಕ್ ಎ ಫಿರೋಜ್ ಶಾಹಿ. ದೆಹಲಿ ಸುಲ್ತಾನರಲ್ಲಿ ಮೊದಲ ಬಾರಿಗೆ ತನ್ನ ಆತ್ಮಕಥನ ಬರೆದುಕೊಂಡವರು ಯಾರು, ಆತನ ಕೃತಿಯನ್ನು ಹೆಸರಿಸಿ. ಫಿರೋಜ್ ಶಾ ತೊಗಲಕ್ಕು ದೆಹಲಿ ಸುಲ್ತಾನರಲ್ಲಿ ಮೊದಲ ಬಾರಿ ತನ್ನ ಆತ್ಮಕಥನವನ್ನು ಬರೆದುಕೊಂಡ ಸುಲ್ತಾನ. ಈತನು ಫತುಹತೆ ಫಿರೋಜ್ ಶಾಹಿ ಎಂಬ ಆತ್ಮಚರಿತ್ರೆಯನ್ನು ಬರೆದುಕೊಂಡನು. ಇಸಾಮಿಯ ಪೂರ್ಣ ಹೆಸರೇನು, ಆತನ ಕೃತಿಯನ್ನು ಹೆಸರಿಸಿ. ಖಾಜಾ ಅಬ್ದುಲ್ ಮಲ್ಲಿಕ್ ಇಸಾಮಿಯ ಪೂರ್ಣ ಹೆಸರು. ಫುತುಹತ್ ಉಸ್ ಸಾಲತಿನ್ ಆತನ ಕೃತಿಯಾಗಿದೆ.
ದೆಹಲಿ ಸುಲ್ತಾನರ ಮನೆತನದ ಸ್ಥಾಪಕ ಯಾರು, ಆತನ ಬಿರುದು ಏನು? ಕುತುಬುದ್ದೀನ್ ಐಬಕ್ನು ದೆಹಲಿ ಸುಲ್ತಾನರ ಮನೆತನದ ಸ್ಥಾಪಕ, ಆತನ ಬಿರುದು ಲಾಕ್ ಬಕ್ಷ್, ಸಿಂ ಸವಾರ್ ಲಾಲ್ ಮಲಿಕ್ ಇವು ಅವನ ಇತರ ಬಿರುದುಗಳು. ಕುತುಬುದ್ದೀನ್ ನಿರ್ಮಿಸಿದ ಎರಡು ಮಸೀದಿಗಳನ್ನು ಹೆಸರಿಸಿ. ದೆಹಲಿಯಲ್ಲಿ ಕುವತ್ ಉಲ್ ಇಸ್ಲಾಂ, ಅಜ್ಮೀರದಲ್ಲಿ ಅರಾನ್ ಇ ದೀನ್ ಕಾ ಚೋಪ್ರಾ. ಕುವತ್ ಉಲ್ ಇಸ್ಲಾಂ ಭಾರತದಲ್ಲಿ ನಿರ್ಮಿಸಿದ ಪ್ರಥಮ ಮಸೀದಿಯಾಗಿದೆ. ಕುತುಬುದ್ದೀನ್ ಐಬಕ್ನ ಆಸ್ಥಾನಿಕ ಕವಿಗಳು ಯಾರು ಮತ್ತು ಕೃತಿಗಳನ್ನು ತಿಳಿಸಿ. ಹಸನ್ ಉಸ್ ನಿಜಾಮಿ, ಈತನು ತಾಜುಲ್ ಮಾನ್ಸಿರ್ ಎಂಬ ಗ್ರಂಥವನ್ನು ಬರೆದ. ಫಕ್ರುದ್ದೀನ್, ಈತನು ತಾರಿಕ್ ಐ ಮುಬಾರಕ್ ಶಾಹಿ ಎನ್ನುವ ಗ್ರಂಥವನ್ನು ಬರೆದ. ಕುತುಬ್ ಮಿನಾರ್ ಯಾರು ನಿರ್ಮಿಸಿದರು ಮತ್ತು ಏಕೆ? ಕುತುಬುದ್ದೀನ್ ಐಬಕ್ನು 1190 ಕುತುಬ್ ಮಿನಾರನ್ನು ಆರಂಭಿಸಿದ. ಏಕೆಂದರೆ ಸೂಫಿ ಸಂತ ಖ್ವಾಜಾ ಕುತುಬುದ್ದೀನ್ ಖಾಜಿ ನೆನಪಿಗೋಸ್ಕರ. ಮೂರನೇ ತರಾಯಿನ್ ಕದನ ಯಾವಾಗ ಜರುಗಿತು, ಯಾರ ಯಾರ ಮಧ್ಯೆ? 1216-17 ಕದನ ಜರುಗಿತು. ತಾಜುದ್ದೀನ್ ಎಲ್ದೋಜಾ ಮತ್ತು ಅಲ್ತಮಷನ ಮಧ್ಯೆ ಇದು ಜರುಗಿತು. ಭಾರತದ ಮೇಲೆ ದಾಳಿ ನಡೆಸಿದ ಮೊದಲ ಮಂಗೋಲರ ದಾಳಿಕೋರ ಯಾರು? ಆ ಸಮಯದಲ್ಲಿದ್ದ ದೆಹಲಿ ಸುಲ್ತಾನ ಯಾರು? ಚಂಗೀಸ್ ಖಾನ್ ಮಂಗೋಲರ ದಾಳಿಕೋರ. ಆ ಸಂದರ್ಭದಲ್ಲಿ ಅಲ್ತಮಷನು ಆಳ್ವಿಕೆಯನ್ನು ನಡೆಸುತ್ತಿದ್ದ. 1224 ಈ ದಾಳಿ ಸಂಭವಿಸುತ್ತದೆ. ಚಂಗೀಸ್ ಖಾನನ ದಾಳಿಯಿಂದ ರಕ್ಷಣೆ ಬಯಸಿದ ಖ್ವಾರಿಜಮ್ ಚಕ್ರವರ್ತಿ ಯಾರು? ಅವನು ಯಾರ ಮೂಲಕ ಆಶ್ರಯಕ್ಕೆ ಬೇಡಿಕೆ ಇಟ್ಟನು? ಖ್ವಾರಿಜಮ್ ಚಕ್ರವರ್ತಿ ಮಂಗ್ಬರ್ನಿ, ಆತನ ಸೇವಕ ಐನ್ ಉಲ್ ಮುಲ್ಕ್ ಮೂಲಕ ಆಶ್ರಯಕ್ಕೆ ಬೇಡಿಕೆಯನ್ನು ಇಟ್ಟ. ಯಾರು ಅಲ್ತಮಷನಿಗೆ ಸುಲ್ತಾನ ಪದವಿಯನ್ನು ನೀಡಿದರು ಮತ್ತು ಎಷ್ಟರಲ್ಲಿ? ಬಾಗ್ದಾದ್ನ ಖಲೀಫನು ಸುಲ್ತಾನ ಎಂಬ ಪದವಿಯನ್ನು ಅಲ್ತಮಷನಿಗೆ ನೀಡಿದ. 1229 February 18 ಈ ಪದವಿಯನ್ನು ನೀಡಲಾಯಿತು. ಇಕ್ತಾ ಎಂದರೇನು? ಅದನ್ನು ಜಾರಿಗೆ ತಂದ ಮೊದಲ ಸುಲ್ತಾನ ಯಾರು? ಇಕ್ತಾ ಎಂದರೆ ಪ್ರಾಂತಗಳು ಎಂದರ್ಥ. ಇದನ್ನು ಅಲ್ತಮಷನು ಜಾರಿಗೆ ತಂದನು. ಹತ್ತೊಂಬತ್ತನೇ ಪ್ರಶ್ನೆ, 40 ತುರ್ಕಿ ಕೂಟ ಎಂದರೇನು? ಅದನ್ನು ಯಾರು ಜಾರಿಗೆ ತಂದರು? ಅಲ್ತಮಷನ ಆಡಳಿತದ ಸಲಹೆ ಸೂಚನೆಗೆ ನೇಮಿಸಿಕೊಂಡ ಮಂತ್ರಿಗಳ ಕೂಟಕ್ಕೆ 40 ಸರ್ದಾರರ ತುರ್ಕಿ ಕೂಟ ಎಂದು ಕರೆಯುವರು. ಇದನ್ನು ಅಲ್ತಮಷನು ಜಾರಿಗೆ ತಂದ. ಅಲ್ತಮಷನು ಜಾರಿಗೆ ತಂದ ನಾಣ್ಯಗಳು ಯಾವುವು? ಬೆಳ್ಳಿಯ ಟಂಕ, ತಾಮ್ರದ ಜಿತಾಲ್. ಇವುಗಳ ಮೇಲೆ ಶಿವ, ನಂದಿ ಮತ್ತು ಖಲೀಫ ಹಾಗೂ ಮುದ್ರಿತ ಟಂಕಶಾಲೆಯ ಹೆಸರುಗಳನ್ನು ಮತ್ತು ಚಿಹ್ನೆಗಳನ್ನು ಇವುಗಳಲ್ಲಿ ಪ್ರಕಟಿಸಿದ್ದನು. ಕುತುಬುದ್ದೀನ್ ಐಬಕ್ ಎಲ್ಲಿ ಸಿಂಹಾಸನಾರೋಹಣನಾದ ಮತ್ತು ಅವನ ಕಾಲದ ರಾಜಧಾನಿ ಯಾವುದಾಗಿತ್ತು? ಎರಡಕ್ಕೂ ಉತ್ತರ ಲಾಹೋರ್. ಕುತುಬುದ್ದೀನ್ ಹೇಗೆ ಮರಣ ಹೊಂದಿದ ಮತ್ತು ಯಾವಾಗ? 1210 ಕುದುರೆಯ ಮೇಲಿಂದ ಬಿದ್ದು ಮರಣ ಹೊಂದಿದ. ಪೋಲೋ ಆಟವನ್ನಾಡುವಾಗ ಕಾಲು ಜಾರಿ ಬಿದ್ದು ಮರಣ ಹೊಂದಿದ ಎಂದು ತಿಳಿಯಲಾಗಿದೆ. ಲಾಕ್ ಬಕ್ಷ್ ಎಂದರೇನು? ಲಾಕ್ ಬಕ್ಷ್ ಎಂಬುದು ಕುತುಬುದ್ದೀನ್ ಐಬಕ್ನ ಬಿರುದಾಗಿದ್ದು ಲಕ್ಷಗಟ್ಟಲೆ ದಾನ ಮಾಡುವನು ಎಂದರ್ಥ. ಅಲ್ತಮಷ್ ಯಾವ ಪಂಗಡಕ್ಕೆ ಸೇರಿದವನು? ಆತನ ತಂದೆ ಯಾರು? ಅಲ್ತಮಷನು ಇಲ್ಬರಿ ಪಂಗಡಕ್ಕೆ ಸೇರಿದವನು. ಆತನ ತಂದೆ ಈಲಂ ಖಾನ್. ಅಲ್ತಮಷನ ಮಕ್ಕಳನ್ನು ಹೆಸರಿಸಿ. ನಾಸರುದ್ದೀನ್ ಮಹಮ್ಮದ್, ರುಕ್ಉದ್ದೀನ್ ಫಿರೋಜ್ ಶಾ, ಮಹೀಜುದ್ದೀನ್ ಬಾರಮ್ ಶಾ, ರಜಿಯಾ ಬೇಗಂ. 26ನೇ ಪ್ರಶ್ನೆ, ಮಧ್ಯಕಾಲೀನ ಭಾರತದ ಮೊದಲ ಚಕ್ರವರ್ತಿನಿ ಯಾರು? ಅವಳ ಆಳ್ವಿಕೆಯ ಕಾಲವನ್ನು ತಿಳಿಸಿ. ರಜಿಯಾ ಬೇಗಂ. ಇವಳು ಕ್ರಿಸ್ತಶಕ 1236 1240 ಆಳ್ವಿಕೆ ನಡೆಸಿದಳು. ಮಲ್ಲಿಕ್ ಯಾಕೂತ್ ಯಾರು? ಅಬಾಸಿನಿಯಾದ ಗುಲಾಮ ಹಾಗೂ ರಜಿಯಾ ಬೇಗಮ್ಮಳ ಪ್ರೇಯಸಿ.
ರಜಿಯಾಳ ಪ್ರೇಮಿಸಿ ಯಾರು ಅವಾಸಿನಿಯದ ಗುಲಾಮ ಮಲ್ಲಿಕ್ಕೆ ಆಕೋತು. ಈತನಿಗೆ ಅಮೀರ್ ಎ ಅಕರ್ನಾಗಿ ನೇಮಿಸಿದಳು. ರಜಿಯಾಳ ಗಂಡ ಯಾರು? ಬಠಿಂಡದ ರಾಜ್ಯಪಾಲ ಆಲ್ತೋನಿಯ. ರಜಿಯಾ ಯಾವಾಗ ಮರಣ ಹೊಂದಿದಳು? ಕ್ರಿಸ್ತ ಶಕ 1240 ಅಕ್ಟೋಬರ್ನಲ್ಲಿ ಬಠಿಂಡದಲ್ಲಿ ಇವಳನ್ನು ಕೊಲೆ ಮಾಡಲಾಯಿತು. ರಜಿಯಾಳ ಪತನಕ್ಕೆ ಕಾರಣಗಳೇನು? ಇವಳು ಒಬ್ಬ ಸ್ತ್ರೀಯಾಗಿದ್ದು ಸಾಂಪ್ರದಾಯಿಕ ಮುಸ್ಲಿಂ ಸರದಾರರು ಹೆಣ್ಣಿನಿಂದ ಆಳಿಸಿಕೊಳ್ಳುವುದು ಅವಮಾನವೆಂದು ಬಗೆದಿದ್ದು ಅವಳ ಪತನಕ್ಕೆ ಕಾರಣವಾಗಿತು. ಹಾಗೆ ಅಬೇಸಿನಿಯಾದ ಗುಲಾಮನಾಗಿದ್ದ ಜಮಾಲುದ್ದೀನ್ ಯಾಕೂತನೊಂದಿಗೆ ಪ್ರೇಮ ಸಂಬಂಧವು ಆಸ್ಥಾನಿಕರ ಕೋಪಕ್ಕೆ ಕಾರಣವಾಗಿತು. ಅವಳ ವಿರುದ್ಧ ನಡೆಯಲಾಗುತ್ತಿದ್ದ ನಿರಂತರ ಪಿತೂರಿಗಳು ಅವಳ ಪತನಕ್ಕೆ ಕಾರಣವಾದವು. ಯಾರನ್ನು ದೆಹಲಿ ಸುಲ್ತಾನರಲ್ಲೇ ಸಂತ ದೊರೆ ಎಂದು ಕರೆಯುತ್ತಾರೆ? ನಾಸಿರುದ್ದೀನ್ ಮೊಹಮ್ಮದ್ ಷಾನನ್ನು ದೆಹಲಿ ಸುಲ್ತಾನರಲ್ಲಿ ಸಂತ ದೊರೆ ಎಂದು ಕರೆಯುತ್ತಾರೆ. ಏಕೆಂದರೆ ಆತನು ಜೀವನ ನಡೆಸಲು ಕುರಾನ್ ಪ್ರತಿಗಳನ್ನು ಬರೆದು ಮಾರಾಟ ಮಾಡಿ ಜೀವನವನ್ನು ನಡೆಸುತ್ತಿದ್ದ. ಚಹಲ್ಗಾನಿ ಎಂದರೇನು? ಅಲ್ತಮಷನ ಆಡಳಿತದ ಸಲಹೆಗೆ ನೇಮಿಸಿಕೊಂಡ 40 ಸರದಾರರ ಕೂಟಕ್ಕೆ ಚಹಲ್ಗಾನಿ ಎಂದು ಕರೆಯುತ್ತಾರೆ. ಲಾಹೋರಿನಿಂದ ದೆಹಲಿಗೆ ರಾಜಧಾನಿಯನ್ನು ವರ್ಗಾಯಿಸಿದವರು ಯಾರು? ಅಲ್ತಮಷ್. ಚಹಲ್ಗಾನಿ ಪದ್ಧತಿ ರದ್ದುಪಡಿಸಿದ ಸುಲ್ತಾನ ಯಾರು? 40 ತುರ್ಕಿ ಕೂಟ ಅಥವಾ ಚಹಲ್ಗಾನಿ ಪದ್ಧತಿಯನ್ನು ಬಲ್ಬನ್ ರದ್ದುಪಡಿಸಿದ. ಬಲ್ಬನನ್ನು ಜಾರಿಗೆ ತಂದ ಎರಡು ಆಚರಣೆಗಳು ಯಾವುವು? ಸೀಜ್ದಾ ಮತ್ತು ಫೈಬೋಸ್. ಸೀಜ್ದಾ ಎಂದರೇನು? ಯಾರು ಇದನ್ನು ಪರಿಚಯಿಸಿದರು? ಸೀಜ್ದಾ ಎಂದರೆ ಸುಲ್ತಾನನಿಗೆ ತಲೆಬಾಗಿ ನಮಸ್ಕಾರ ಮಾಡುವುದು ಅಥವಾ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವುದು. ಇದನ್ನು ಬಲ್ಬನನ್ನು ಜಾರಿಗೆ ತಂದ. ಫೈಬೋಸ್ ಎಂದರೇನು? ಯಾರು ಇದನ್ನು ಪರಿಚಯಿಸಿದರು? ಫೈಬೋಸ್ ಎಂದರೆ ಸುಲ್ತಾನನ ಪಾದಗಳಿಗೆ ಚುಂಬಿಸುವುದು ಅಥವಾ ಮುತ್ತಿಡುವುದು ಎಂದು ಅರ್ಥ. ಇದನ್ನು ಬಲ್ಬನ್ ಪರಿಚಯಿಸಿದ. ಬಲ್ಬನ್ನ ಸುಲ್ತಾನನ ಗೌರವವನ್ನು ಹೆಚ್ಚಿಸಲು ಯಾವ ರೀತಿಯ ಆಡಳಿತವನ್ನು ಪರಿಚಯಿಸಿದ? ಈತನು ಪರ್ಷಿಯಾದ ಸಸಿನಿದ್ ವಂಶದ ಆಡಳಿತವನ್ನು ಅನುಕರಿಸಿದ. ನಿಹಾಬತ್ಯೆ, ಖುದಾಯಿ, ಸೀಜ್ದಾ ಮತ್ತು ಫೈಬೋಸ್ ಇವು ಅವನು ಸುಲ್ತಾನನ ಗೌರವವನ್ನು ಹೆಚ್ಚಿಸಿಕೊಳ್ಳಲು ಜಾರಿಗೆ ತಂದಂತಹ ನಿಯಮಗಳು. ನಿಯಾಬತ್ಯ ಖುದಾಯಿ ಎಂದರೇನು? ಬಲ್ಬನನ್ನು ಜಾರಿಗೆ ತಂದ ಆಡಳಿತದಲ್ಲಿ ಇದು ಒಂದಾಗಿದ್ದು, ನಿಯಾಬತ್ಯ ಖುದಾಯಿ ಎಂದರೆ ರಾಜನು ದೇವದೂತನು, ಅವನು ದೇವರ ನೆರಳು. ರಾಜನು ತನ್ನ ಕರ್ತವ್ಯವನ್ನು ನೆರವೇರಿಸುವಲ್ಲಿ ದೇವರು ದಾರಿ ತೋರಿಸುತ್ತಾನೆ ಎಂದು ಅದರಲ್ಲಿ ನಿಯಾಬತ್ ಖುದಾಯಿಯ ಒಂದು ಅಂಶವಾಗಿದೆ. ಬಲ್ಬನನ ರಾಜನೀತಿಯು ಅಥವಾ ಅನುಕರಣೆಯು ಯಾವ ಅಂಶಗಳನ್ನು ಒಳಗೊಂಡಿದೆ? ಬಲ್ಬನನ್ನು ಸುಲ್ತಾನನ ಘನತೆಯನ್ನು ಹೆಚ್ಚಿಸಿಕೊಳ್ಳಲು ಪರ್ಷಿಯಾದ ಸಿಸಿನೌದ್ ವಂಶದ ಅನುಕರಣೆಯನ್ನು ಜಾರಿಗೆ ತಂದ. ಇದರಲ್ಲಿ ನಿಹಾಬತ್ತೆ, ಖುದಾಯಿ, ಸೀಜ್ದಾ ಮತ್ತು ಫೈಬೋಸ್ ಅನ್ನುವ ಅಂಶಗಳು ಬಹಳ ಮುಖ್ಯವಾಗಿವೆ. ಬಲ್ಬನನ್ನು ನಿಂದ ದಂಡನೆಗೆ ಒಳಗಾದ ಸರ್ದಾರರು ಯಾರು? ಬದೋನಿನ ಪ್ರಾಂತಾಧಿಕಾರಿ ಮಲ್ಲಿಕ್ ಬುಕ್ಬುಕ್ಕು, ಜೌದ್ ಪ್ರಾಂತಾಧಿಕಾರಿ ಅಮೀನ್ ಖಾನ್, ಐಬತ್ ಖಾನ್ ಮತ್ತು ಶೇರ್ ಖಾನ್. ಇವರು ಬಲ್ಬನ್ನಿಂದ ದಂಡನೆಗೆ ಒಳಗಾಗಿ ಮರಣ ಹೊಂದಿದರು. ಬಲ್ಬನ್ ಸ್ಥಾಪಿಸಿದ ಸೈನಿಕ ಇಲಾಖೆ ಯಾವುದು? ಅದರ ಮುಖ್ಯಸ್ಥ ಯಾರು? ದಿವಾನ್ ಎ ಅರೀಜು. ಇದರ ಮುಖ್ಯಸ್ಥನನ್ನು ಇಮದ್ ಉಲ್ ಮುಲ್ಕ್ ಎಂದು ಕರೆಯುತ್ತಾರೆ. ದೆಹಲಿಯಲ್ಲಿ ಗುಲಾಮಿ ಸಂತತಿ ಯಾರಿಂದ ಸ್ಥಾಪನೆಯಾಗಿತ್ತು? ಈ ವಂಶದ ಕೊನೆಯ ಸುಲ್ತಾನ ಯಾರು? ಕುತುಬುದ್ದೀನ್ ಐಬಕ್ಕನಿಂದ ಈ ವಂಶವು ಸ್ಥಾಪನೆಯಾಯಿತು. ಇದರ ಕೊನೆಯ ದೊರೆ ಕೈಕೂಬಾದ್. ದೆಹಲಿ ಸುಲ್ತಾನರ 5 ರಾಜಮನೆತನಗಳು ಯಾವುವು? ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತೊಗಲಕ್ ಸಂತತಿ, ಸೈಯದ್ ಸಂತತಿ ಮತ್ತು ಲೋಧಿ ಅಥವಾ ಲೋಧಿ ಸಂತತಿಗಳು. ಬಲ್ಬನನ ಮೂಲ ಹೆಸರೇನು? ಆತನು ಯಾವಾಗ ಅಧಿಕಾರಕ್ಕೆ ಬಂದು? ಉಲಫ್ ಖಾನ್ ಅಥವಾ ಆಗಾ ಖಾನ್ ಆತನ ಮೂಲ ಹೆಸರು. 1266 1287 ಆಳ್ವಿಕೆ ನಡೆಸಿದ. ಯಾರನ್ನು ಅಲ್ಲಾವುದ್ದೀನ್ ಮುನ್ಸೂಚಕ ಎಂದು ಕರೆಯುವರು? ಏಕೆ ಬಲ್ಬನ್ನನ್ನು ಅಲ್ಲಾವುದ್ದೀನ್ ಮುನ್ಸೂಚಕ ಎಂದು ಕರೆಯುವರು? ಏಕೆಂದರೆ
ಇವನ ಆಡಳಿತ ನೀತಿಯು ಅಲ್ಲಾಹುದ್ದೀನನಿಗೆ ಪ್ರೇರಣೆ ನೀಡಿದ ಕಾರಣ ಬಲ್ಬನನ ಹಿರಿಯ ಮಗ ಯಾರು ಆತನಿಗೆ ನೀಡಿದ ಬಿರುದು ಏನು ಬಲ್ಬನನ ಹಿರಿಯ ಮಗ ಮಹಮ್ಮದ್ ಆತನಿಗೆ ಬಲ್ಬನ್ ಉತಾತ್ಮ ಅಥವಾ ಖಾನ್ ಹಿ ಶಹೀದ್ ಎಂಬ ಬಿರುದನ್ನು ನೀಡಿದ ಬಲ್ಬನನ ಆಶ್ರಯದಲ್ಲಿದ್ದ ಇಬ್ಬರು ಕವಿಗಳು ಯಾರು ಅಮೀರ್ ಖುಸ್ರು ಭಾರತದ ಗಿಳಿ ಎಂದು ಕರೆಯುತ್ತಾರೆ ಈತನನ್ನು ಅಮೀರ್ ಹಸನ್ ಇನ್ನೊಬ್ಬ ಕವಿ ಯಾರಾದರೂ ನಾಲ್ಕು 40 ತುರ್ಕಿ ಕೂಟದ ಸದಸ್ಯರನ್ನು ಹೆಸರಿಸಿ ಅಮೀನ್ ಖಾನ್ ಮಲ್ಲಿಕ್ ಬುಕ್ಬುಕ್ ಐಬತ್ ಖಾನ್ ಮತ್ತು ಶೇರ್ ಖಾನ್ ಬಲ್ಬನ್ ಕಾಲದಲ್ಲಿ ಮಂಗೋಲರು ಯಾರ ನಾಯಕತ್ವದಲ್ಲಿ ದಾಳಿ ಮಾಡಿದರು ಯಾವ ಪ್ರದೇಶವನ್ನು ಬಲ್ಬನ್ ಕಳೆದುಕೊಂಡನು ಮಂಗೋಲರ ನಾಯಕ ತಮರನ ನೇತೃತ್ವದಲ್ಲಿ ದಾಳಿ ಮಾಡಿದರು ಈತನು ಮುಲ್ತಾನ ಲಾಹೋರ್ ಮತ್ತು ಉಚ್ಚ ಸಮಂತ್ ಪ್ರದೇಶಗಳನ್ನು ವಶಪಡಿಸಿಕೊಂಡ ಗುಲಾಮಿ ಸಂತತಿ ಕಾಲದಲ್ಲಿ ಜಾರಿಯಲ್ಲಿದ್ದ ಕಂದಾಯಗಳು ಯಾವುವು ಕರಜ್ ಹಿಂದುಗಳ ಭೂಕಂದಾಯ ಉಸ್ರ್ ಮುಸ್ಲಿಮರು ಹೊಂದಿದ ಭೂಕಂದಾಯ ಕಂಸ್ ಸೋತ ಹಿಂದುಗಳ ಮೇಲೆ ವಿಧಿಸುವ ಕರ ಜಕತ್ ಮುಸ್ಲಿಂ ಧರ್ಮ ಪ್ರಚಾರಕ್ಕಾಗಿ ನೀಡುವ ತೆರಿಗೆ ಜಿಜಿಯ ಮುಸ್ಲಿಮೇತರ ಮೇಲೆ ವಿಧಿಸಲ್ಪಡುವ ತಲೆಗಂದಾಯ ಇವು ದೆಹಲಿ ಸುಲ್ತಾನರ ಕಾಲದಲ್ಲಿ ಅದರಲ್ಲೂ ಗುಲಾಮಿ ಸಂತತಿಯ ಕಾಲದಲ್ಲಿ ಜಾರಿಯಲ್ಲಿದ್ದ ಪ್ರಮುಖ ತೆರಿಗೆಗಳಾಗಿವೆ ಇನ್ನು ಖಿಲ್ಜಿ ವಂಶದ ಸ್ಥಾಪಕ ಯಾರು ಆತನು ಎಲ್ಲಿ ಹೇಗೆ ಅಧಿಕಾರಕ್ಕೆ ಬಂದ ಜಲಾಲುದ್ದೀನ್ ಖಿಲ್ಜಿ ಈ ವಂಶದ ಸ್ಥಾಪಕ ಆತನು ಕೈಕುಬಾದ್ ಮತ್ತು ಕೈಮರ್ಸರನ್ನು ಕೊಂದು ಕೈಲೋ ಕರಿ ಎಂಬಲ್ಲಿ ಅಧಿಕಾರಕ್ಕೆ ಬಂದ ಸಿಜಿ ಮೌಲಾ ಯಾರು ಆತನಿಗೆ ಏಕೆ ಮರಣದಂಡನೆ ನೀಡಲಾಯಿತು ಸಿಜಿ ಮೌಲಾ ದೆಹಲಿಯ ಪ್ರಸಿದ್ಧ ಧಾರ್ಮಿಕ ನಾಯಕ ಇವನು ಸರ್ದಾರರೊಂದಿಗೆ ಸೇರಿ ಸುಲ್ತಾನನನ್ನು ಕೊಲೆ ಮಾಡುವ ಸಂಚು ರೂಪಿಸಿದ್ದಾನೆಂದು ಅನುಮಾನಿಸಿ ಮರಣದಂಡನೆಯನ್ನು ಜಲಾಲುದ್ದೀನ್ ಖಿಲ್ಜಿ ನೀಡಿದನು ಜಲಾಲುದ್ದೀನ್ ಖಿಲ್ಜಿಯ ಕಾಲದಲ್ಲಿ ದಾಳಿ ನೀಡಿದ ಮಂಗೋಲರ ನಾಯಕ ಯಾರು ಎಷ್ಟರಲ್ಲಿ ದಾಳಿ ಮಾಡಲಾಯಿತು ಉಲುಗನು 1297ರಲ್ಲಿ ದಾಳಿ ಮಾಡಿ ಸೋತನು ನವ ಮುಸ್ಲಿಮರು ಎಂದರೆ ಯಾರು 1297ರಲ್ಲಿ ಮಂಗೋಲರು ಉಲುಗನ ನೇತೃತ್ವದಲ್ಲಿ ದಾಳಿ ಮಾಡಿದರು ಇವರು ಜಲಾಲುದ್ದೀನ್ ಖಿಲ್ಜಿಗೆ ಸೋತು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು ಇವರನ್ನು ನವ ಮುಸ್ಲಿಮರೆಂದು ಕರೆಯುತ್ತಾರೆ ಇವರು ದೆಹಲಿಯ ಸುತ್ತಲೂ ನೆಲೆಸಿದ್ದಂಥವರಾಗಿದ್ದರು ಜಲಾಲುದ್ದೀನ್ ಯಾವಾಗ ಮತ್ತು ಹೇಗೆ ಮರಣ ಹೊಂದಿದ 1296ರಲ್ಲಿ ತನ್ನ ಸಹೋದರ ಮಗನಾದ ಮತ್ತು ಅಳಿಯನಾದ ಅಲ್ಲಾವುದ್ದೀನ್ ಖಿಲ್ಜಿಯಿಂದ ಕೊಲೆಯಾದನು ದೆಹಲಿ ಸುಲ್ತಾನರಲ್ಲಿ ಅತ್ಯಂತ ಪ್ರಖ್ಯಾತ ಸುಲ್ತಾನರು ಯಾರು ಅವನು ಯಾವ ವಂಶದ ಸುಲ್ತಾನನ ಅಲ್ಲಾವುದ್ದೀನ್ ಖಿಲ್ಜಿ ಈತನು ಖಿಲ್ಜಿ ವಂಶದ ಸುಲ್ತಾನ ಜಲಾಲುದ್ದೀನ್ ಫಿರೋಜನ ಬಿರುದು ಯಾವುದು ಅದು ಏಕೆ ಲಭಿಸಿದೆ ಮಲಿಕ್ ಶೈಸ್ತ ಖಾನ್ ಇದು ಮಂಗೋಲ ಮತ್ತು ಹಿಂದುಗಳ ದಾಳಿ ಅತ್ತಿಕ್ಕಿದ್ದರಿಂದ ಈ ಬಿರುದು ನೀಡಲಾಗಿದೆ ಅಲ್ಲಾವುದ್ದೀನ್ ಖಿಲ್ಜಿಯ ತಂದೆ ಯಾರು ಶಹೀಬುದ್ದೀನ್ ಮನ್ಸೂದ್ ಎಂಬುವನು ಅಲ್ಲಾವುದ್ದೀನ್ ಖಿಲ್ಜಿಯ ತಂದೆಯಾಗಿದ್ದನು ಅಲ್ಲಾವುದ್ದೀನ್ ಖಿಲ್ಜಿಯ ತನ್ನನ್ನು ತಾನೇ ಸುಲ್ತಾನ ಎಂದು ಯಾವಾಗ ಘೋಷಿಸಿಕೊಂಡನು ಮತ್ತು ಅವನು ಅಧಿಕೃತವಾಗಿ ಎಂದು ಅಧಿಕಾರಕ್ಕೆ ಬಂದ 1296ರಲ್ಲಿ ಜುಲೈ 19ರಂದು ಸುಲ್ತಾನ ಎಂದು ಘೋಷಿಸಿಕೊಂಡನು 1296 ಅಕ್ಟೋಬರ್ 26ರಂದು ಬಲ್ಬನನ್ನು ನಿರ್ಮಿಸಿದ ಕೆಂಪು ಅರಮನೆಯಲ್ಲಿ ಸಿಂಹಾಸನವನ್ನು ಅಲಂಕರಿಸುವ ಮೂಲಕ ಅಧಿಕೃತವಾಗಿ ಸುಲ್ತಾನನಾದನು ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಮುಖ ದಂಡನಾಯಕರುಗಳನ್ನು ಹೆಸರಿಸಿ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕರುಗಳಲ್ಲಿ ನಸರತ್ ಖಾನ್ ಜಾಫರ್ ಖಾನ್ ಮಲ್ಲಿಕಾಫುರ್ ಉಲುಫ್ ಖಾನ್ ಇವರು ಅಲ್ಲಾವುದ್ದೀನ್ ಖಿಲ್ಜಿಯ ಪ್ರಮುಖ ದಂಡನಾಯಕರು ಅಲ್ಲಾವುದ್ದೀನ್ ಖಿಲ್ಜಿಯ ನೆಚ್ಚಿನ ದಂಡನಾಯಕ ಯಾರು ಆತನ ಬಿರುದು ಏನಾಗಿತ್ತು ಮಲ್ಲಿಕಾಫುರ್ ಅಲ್ಲಾವುದ್ದೀನ್ ಖಿಲ್ಜಿಯ ನೆಚ್ಚಿನ ದಂಡನಾಯಕ ಆತನಿಗೆ ಅಜರ್ ದಿನಾರಿ ಎಂಬ ಬಿರುದಿತ್ತು ಅಜರ್ ದಿನಾರಿ ಎಂದರೇನು ಅಲ್ಲಾವುದ್ದೀನ್ ಖಿಲ್ಜಿಯು ಗುಜರಾತ್ ದಂಡಯಾತ್ರೆಯ ಸಂದರ್ಭದಲ್ಲಿ ಕಫೂರ ಎಂಬ ಸುಂದರ ನಪುಂಸಕನನ್ನು 1000 ದಿನಾರ್ಗಳನ್ನು ನೀಡಿ ಖರೀದಿಸಿದರು ಆ ಕಾರಣಕ್ಕೆ ಮಲ್ಲಿಕಾಫುರನಿಗೆ ಹಜರತ್ ದಿನಾರ್ ಎಂದು ಕರೆಯಲಾಗುತ್ತದೆ
ಚಿತ್ತೂರಿನ ರಾಜಧಾನಿ ಯಾವುದು? ಅದನ್ನು ಏಕೆ ವಶಪಡಿಸಿಕೊಳ್ಳಲು ಅಲ್ಲಾವುದ್ದೀನ್ ಇಚ್ಛಿಸಿದ? ಚಿತ್ತೂರಿನ ರಾಜಧಾನಿ ಮೇವಾಡ. ಇಲ್ಲಿ ರಾಣಾ ರತನ್ ಸಿಂಗ್ ಆಳ್ವಿಕೆ ಮಾಡುತ್ತಿದ್ದು ಅವನ ಹೆಂಡತಿ ಪದ್ಮಿನಿಯನ್ನು ಪಡೆಯಲು ವಶಪಡಿಸಿಕೊಳ್ಳಲು ಇಚ್ಛಿಸಿದ. ಜೋಹಾರ್ ಪದ್ಧತಿ ಎಂದರೇನು? ಅಲ್ಲಾವುದ್ದೀನ್ ಖಿಲ್ಜಿಯು ಚಿತ್ತೂರನ್ನು ವಶಪಡಿಸಿಕೊಂಡಾಗ ರಾಣಿ ಪದ್ಮಿನಿ ಮತ್ತು ಅನೇಕ ಸ್ತ್ರೀಯರು ಕೋಟೆಯ ಸುತ್ತಲೂ ಬೆಂಕಿ ಕುಂಡಗಳನ್ನು ರಚಿಸಿ ವೈರಿಗಳಿಗೆ ಸಿಗದೆ ಸಾಮೂಹಿಕವಾಗಿ ಬೆಂಕಿಗೆ ಬಲಿಯಾದರು. ಇದನ್ನು ಜೋಹಾರ್ ಪದ್ಧತಿ ಎಂದು ಕರೆಯುತ್ತಾರೆ. ಕ್ವಶನ್ ನಂಬರ್ 68. ಅಲ್ಲಾವುದ್ದೀನ್ ಖಿಲ್ಜಿಯು ದಕ್ಷಿಣ ಭಾರತದ ದಂಡಯಾತ್ರೆಯಲ್ಲಿ ಭಾಗವಹಿಸಿದ ಪ್ರಮುಖ ದಂಡನಾಯಕ ಯಾರು? ಆತನು ವಶಪಡಿಸಿಕೊಂಡ ಪ್ರದೇಶಗಳು ಯಾವುವು? ದಕ್ಷಿಣ ಭಾರತದ ಮೇಲೆ ದಂಡಯಾತ್ರೆ ಕೈಗೊಂಡಂಥ ದಂಡನಾಯಕ ಮಲ್ಲಿಕ್ ಕಾಫೂರ್. ಆತನು ದೇವಗಿರಿಯನ್ನು 1307, ದ್ವಾರ ಸಮುದ್ರವನ್ನು 1310, ಮಧುರೈಯನ್ನು 1311, ಪುನಃ ದೇವಗಿರಿಯನ್ನು 1313, ವಾರಂಗಲನ್ನು 1309 ವಶಪಡಿಸಿಕೊಂಡ. ಅಲ್ಲಾವುದ್ದೀನ್ ಆಳ್ವಿಕೆಯ ಕಾಲದಲ್ಲಿ ದಕ್ಷಿಣ ಭಾರತ 4 ಹಿಂದೂ ಅರಸು ಮನೆತನಗಳು ಯಾವುವು? ದೇವಗಿರಿಯ ಯಾದವರು, ವಾರಂಗಲ್ಲಿನ ಕಾಕತೀಯರು, ಮಧುರೆಯ ಪಾಂಡ್ಯರು, ದ್ವಾರ ಸಮುದ್ರದ ಹೊಯ್ಸಳರು. ಅಲ್ಲಾವುದ್ದೀನ್ನ ಎರಡು ಮಹತ್ವದ ಉದ್ದೇಶಗಳೇನು? ಅದನ್ನು ಯಾರು ತಡೆದರು? ಮಹಮ್ಮದ್ ಪೈಗಂಬರ್ನಂತೆ ಹೊಸ ಧರ್ಮ ಸ್ಥಾಪಿಸುವುದು ಮತ್ತು ಅಲೆಕ್ಸಾಂಡರ್ನಂತೆ ವಿಶ್ವವನ್ನು ಜಯಿಸುವ ಬಯಕೆಯನ್ನು ಹೊಂದಿದ್ದನು. ಇದನ್ನು ಅಲ್ಲಾವುದ್ದೀನ್ ಮಿತ್ರನಾದ ಅತಲ್ ಮುಲ್ಕ್ ತಡೆದು, ಏಕೆಂದರೆ ಧರ್ಮವು ದೇವರಿಂದ ಹುಟ್ಟುತ್ತದೆ ಹೊರತು ಮನುಷ್ಯರಿಂದಲ್ಲ. ಮೊದಲು ಭಾರತವನ್ನು ಜಯಿಸು, ನಂತರ ವಿಶ್ವದ ವಿಚಾರ ಮಾಡು ಎಂದು ಸಲಹೆ ನೀಡುವ ಮೂಲಕ ಅವನ ಉದ್ದೇಶಗಳನ್ನು ತಡೆದನು. ಅಲ್ಲಾವುದ್ದೀನ್ ಖಿಲ್ಜಿ ಜಾರಿಗೆ ತಂದ ಮಾರುಕಟ್ಟೆ ನಿಯಂತ್ರಣ ಇಲಾಖೆ ಯಾವುದು? ಮಾರುಕಟ್ಟೆಯ ಪ್ರಕಾರಗಳು ಯಾವುವು? ಅಲ್ಲಾವುದ್ದೀನ್ ಖಿಲ್ಜಿಯ ಮಾರುಕಟ್ಟೆ ನಿಯಂತ್ರಣಕ್ಕಾಗಿ ಶಹಾನ್ ಇ ಮಂಡಿ ಎಂಬ ಇಲಾಖೆಯನ್ನು ಆರಂಭಿಸಿದ. ಪ್ರಮುಖ ಮಾರುಕಟ್ಟೆಗಳೆಂದರೆ ಸರಾಯಿ ಆದ್ಲಾ ಬಟ್ಟೆ ವ್ಯಾಪಾರ, ಶಿರಾಹೆ ದಾಲ್ ಸಿದ್ಧ ವಸ್ತುಗಳ ಮಾರುಕಟ್ಟೆ, ಗುಲಾಮ ಮತ್ತು ಪ್ರಾಣಿಗಳ ಮಾರುಕಟ್ಟೆ ಅವನ ಮಾರುಕಟ್ಟೆಯ ಪ್ರಕಾರಗಳಾಗಿದ್ದವು. ಅಲ್ಲಾವುದ್ದೀನ್ ಖಿಲ್ಜಿಯ ಮಾರುಕಟ್ಟೆ ನಿಯಂತ್ರಣ ಇಲಾಖೆ ಯಾವುದು? ಅದರ ಅಧಿಕಾರಿ ಯಾರು? ಶಹಾನ್ ಇ ಮಂಡಿ ಎಂಬ ಇಲಾಖೆ ಇತ್ತು. ದಿವಾನ್ ಎ ರಿಯಾಸತ್ ಎಂಬ ಅಧಿಕಾರಿಯನ್ನು ನೇಮಿಸಿಕೊಂಡಿದ್ದನು. ಪ್ರಶ್ನೆ ಸಂಖ್ಯೆ 73. ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯದಲ್ಲಿ ಜಾರಿಗೆ ತಂದ ಎರಡು ಪದ್ಧತಿಗಳು ಯಾವುವು? ಉಲಿಯಾ ಚಹಾರ್ ಪದ್ಧತಿ, ದಾ ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿ. ಉಲಿಯಾ ಮತ್ತು ದಾಗ್ ಪದ್ಧತಿ ಎಂದರೇನು? ಅಲ್ಲಾವುದ್ದೀನ್ ಖಿಲ್ಜಿಯು ಸೈನ್ಯದಲ್ಲಿ ಭ್ರಷ್ಟಾಚಾರವನ್ನು ತಡೆಯಲು ಸೈನಿಕರ ಹಾಜರಾತಿ ಜಾರಿಗೆ ತಂದನು. ಇದನ್ನು ಚಹರಾ ಪದ್ಧತಿ ಅಥವಾ ಉಲಿಯಾ ಪದ್ಧತಿ ಎಂದು ಕರೆಯುತ್ತಾರೆ. ದಾಗ್ ಎಂದರೆ ಕುದುರೆಗಳಿಗೆ ಬರೆ ಹಾಕುವುದು ಪದ್ಧತಿ ಎಂದರ್ಥ. ಅಲ್ಲಾವುದ್ದೀನ್ ಖಿಲ್ಜಿಯು ಜಾರಿಗೆ ತಂದ ಕಂದಾಯ ಇಲಾಖೆ ಯಾವುದು? ಅವನು ಜಾರಿಗೆ ತಂದ ಎರಡು ಹೊಸ ಕಂದಾಯಗಳು ಯಾವುವು? ಕಂದಾಯ ಇಲಾಖೆ ದಿವಾನ್ ಇ ಮುಸ್ತಕ್ ರಾಜ್ ಎಂದು, ಗರಿ ಮನೆ ಕಂದಾಯ ಮತ್ತು ಚರಾಯ ಹುಲ್ಲುಗಾವಲು ತೆರಿಗೆಯನ್ನು ಅವನು ಜಾರಿಗೆ ತಂದ. ಭಾರತದ ಸಾದಿ ಎಂದು ಯಾರನ್ನು ಕರೆಯುತ್ತಾರೆ? ಆತನಿಗೆ ಆಶ್ರಯ ನೀಡಿದವರು ಯಾರು? ಅಮೀರ್ ಹಸನ್ ದಹಲಾವಿ ಭಾರತದ ಸಾದಿ ಎಂದು ಕರೆಯುತ್ತಾರೆ. ಈತನಿಗೆ ಅಲ್ಲಾವುದ್ದೀನ್ ಖಿಲ್ಜಿ ಆಶ್ರಯ ನೀಡಿದ. ಯಾವ ದೆಹಲಿ ಸುಲ್ತಾನ ಉಲೇಮಾನರಿಂದ ಅನುಮತಿ ಪಡೆಯದೇ ಆಳ್ವಿಕೆ ನಡೆಸಿದ ಹಾಗೂ ತನ್ನನ್ನು ತಾನು ಖಲೀಫಾ ಎಂದು ಕರೆದುಕೊಂಡ? ಕುತುಬುದ್ದೀನ್ ಮುಬಾರಕ್ ಶಾಹಿ ಅಲ್ಲಾವುದ್ದೀನ್ ಖಿಲ್ಜಿಯ ಮಗ. ಈತನು ತಾನೇ ಖಲೀಫಾ ಅಲಾವಾ ಶಾ ಬಿಲ್ಲಾ ಎಂದು ಕರೆದುಕೊಂಡನು. ಹಿಂದೂ ಧರ್ಮದಿಂದ ಮತಾಂತರಗೊಂಡು ಆಳ್ವಿಕೆ ನಡೆಸಿದ ಮೊದಲ ಸುಲ್ತಾನ ಯಾರು? ನಾಸರುದ್ದೀನ್ ಖುಸ್ರೋ ಶಾ 1320 ಆಳ್ವಿಕೆ ನಡೆಸಿದ. ಖಿಲ್ಜಿ ಮನೆತನದ ಕೊನೆಯ ದೊರೆ ಯಾರು? ನಾಸರುದ್ದೀನ್ ಖುಸ್ರೋ ಶಾ. ತೊಗಲಕ್ಕರ ಸಂತತಿಯ ಸ್ಥಾಪಕ ಯಾರು? ಘಾಜಿ ಮಾಲಕ್ ಅಥವಾ ಗಿಯಾಸುದ್ದೀನ್ ತೊಗಲಕ್.
ತೊಗಲಕ್ಕರ ಮೂಲ ನೆಲೆಯಾವುದು ತುರ್ಕಿಸ್ತಾನದ ಸಿಂಧ್ ಮಧ್ಯದಲ್ಲಿ ಬರುವಂಥ ಗುಡ್ಡಗಾಡು ಪ್ರದೇಶವಾದ ಕರೌನಾ. ಗಿಯಾಸುದ್ದೀನ್ ತೊಗಲಕ್ಕನ ಆಳ್ವಿಕೆ ಅವಧಿ 1320-1325. ತೊಗಲಕ್ ಮನೆತನದ ಪ್ರಖ್ಯಾತ ಸುಲ್ತಾನ ಯಾರು? ಮೊಹಮ್ಮದ್ ಬಿನ್ ತೊಗಲಕ್, ಫಿರೋಜ್ ಶಾ ತೊಗಲಕ್. ಮೊಹಮ್ಮದ್ ಬಿನ್ ತೊಗಲಕ್ಕನ ಮೂಲ ಹೆಸರೇನು? ಆತನ ಬಿರುದು ಯಾವುದು? ಫಕ್ರುನಿದ್ದೀನ್ ಮೊಹಮ್ಮದ್ ಜುನಾ ಖಾನ್, ಆತನ ಬಿರುದು ಉಲಫ್ ಖಾನ್ ಎಂದಿತ್ತು. ಮೊಹಮ್ಮದ್ ಬಿನ್ ತೊಗಲಕ್ಕನು ರಾಜಧಾನಿಯನ್ನು ಎಲ್ಲಿಂದ ಎಲ್ಲಿಗೆ ವರ್ಗಾಯಿಸಿದ, ಯಾವಾಗ ಮತ್ತು 4 ಕಾರಣಗಳನ್ನು ತಿಳಿಸಿ. ದೆಹಲಿಯಿಂದ ದೇವಗಿರಿಗೆ ಅಥವಾ ದೌಲತಾಬಾದಿಗೆ 1327-1328 ವರ್ಗಾಯಿಸಿದ, ಏಕೆಂದರೆ ರಾಜಧಾನಿಯು ಸಾಮ್ರಾಜ್ಯದ ಮಧ್ಯಭಾಗದಲ್ಲಿರಬೇಕು, ಮಂಗೋಲರ ದಾಳಿಯಿಂದ ರಾಜಧಾನಿಯನ್ನು ರಕ್ಷಣೆ ಮಾಡಬಹುದು, ದಕ್ಷಿಣ ಭಾರತವನ್ನು ನೇರ ಆಳ್ವಿಕೆ ಒಳಪಡಿಸಬಹುದು, ದಕ್ಷಿಣ ಭಾರತದಲ್ಲಿ ಇಸ್ಲಾಂ ಧರ್ಮ ಪ್ರಚಾರ ಮಾಡುವುದಕ್ಕೆ ತನ್ನ ಪ್ರಜೆಗಳಿಂದ ಬರುತ್ತಿದ್ದ ಕೆಟ್ಟ ಅವಾಚ್ಯ ಶಬ್ದಗಳ ಪತ್ರಕ್ಕೆ ಬೇಸತ್ತು ಅವನ ರಾಜಧಾನಿಯನ್ನು ವರ್ಗಾಯಿಸಿದ್ದ. ಮೊಹಮ್ಮದ್ ಬಿನ್ ತೊಗಲಕ್ಕನ ರಾಜಧಾನಿ ವರ್ಗಾವಣೆಗೆ ವಿಫಲತೆಗೆ ಕಾರಣಗಳೇನು? ಸಂಪೂರ್ಣ ರಾಜಧಾನಿಯನ್ನು ವರ್ಗಾವಣೆ ಮಾಡಿದನು, ಬದಲಿಗೆ ಕಾರ್ಯಾಲಯಗಳನ್ನು ವರ್ಗಾಯಿಸಬಹುದಿತ್ತು. ದೇವಗಿರಿಯ ಸುತ್ತಲೂ ಹಿಂದೂಗಳ ಪ್ರಭಾವ ಹೆಚ್ಚಿತ್ತು. ಮಂಗೋಲರ ದಾಳಿ ತಪ್ಪಿಸಿಕೊಳ್ಳುವ ಉದ್ದೇಶ ವಿಫಲವಾಗಿತ್ತು. ಉತ್ತರ ರಾಜ್ಯಗಳ ರಕ್ಷಣೆ ಕಠಿಣವಾಗಿತ್ತು. ಅಣಗಾರ ರಾಜ ಎಂದು ಯಾರನ್ನು ಕರೆಯುತ್ತಾರೆ? ಏಕೆ ಮೊಹಮ್ಮದ್ ಬಿನ್ ತೊಗಲಕ್ಕನನ್ನು ಕರೀತಾರೆ? ಏಕೆಂದರೆ ಈತನ ಆಳ್ವಿಕೆಯಲ್ಲಿ ಸಾಂಕೇತಿಕ ನಾಣ್ಯ ಪದ್ಧತಿ ಜಾರಿಗೆ ತಂದನು. ಮೊಹಮ್ಮದ್ ಬಿನ್ ತೊಗಲಕ್ಕನು ಜಾರಿಗೆ ತಂದ ನಾಣ್ಯಗಳು ಯಾವುವು? ಈತನನ್ನು ನಾಣ್ಯ ಚಲಾವಣೆಯ ರಾಜ ಎಂದು ಯಾರು ಕರೆದರು? ಮೊಹಮ್ಮದ್ ಬಿನ್ ತೊಗಲಕ್ಕನು 200 ಗ್ರೇನ್ ತೂಕದ ಚಿನ್ನದ ದಿನಾರ್ ನಾಣ್ಯವನ್ನು, 140 ಗ್ರೇನ್ ತೂಕದ ಬೆಳ್ಳಿಯ ಅದಾಲಿ ನಾಣ್ಯವನ್ನು, 140 ಗ್ರೇನ್ ತೂಕದ ಹಿತ್ತಾಳೆ ಮತ್ತು ತಾಮ್ರದ ನಾಣ್ಯಗಳನ್ನು ಜಾರಿಗೆ ತಂದ. ಇವನನ್ನು ಎಡ್ವರ್ಡ್ ಥಾಮಸ್ ಅವರು ಹಣ ಚಲಾವಣೆಯ ರಾಜ ಎಂದು ಕರೆದಿದ್ದಾರೆ. ಸಾಂಕೇತಿಕ ನಾಣ್ಯ ಚಲಾವಣೆಯನ್ನು ಯಾವಾಗ ಜಾರಿಗೆ ತಂದರು? ಇದರ ಯೋಜನೆ ರೂಪಿಸಿದ ಪರ್ಷಿಯಾದ ಅರಸೆಯಾರು? ಇದನ್ನು 1329-30 ಜಾರಿಗೆ ತರಲಾಯಿತು. ಇದನ್ನು ರೂಪಿಸಿದ ಪರ್ಷಿಯಾದ ಅರಸ ಗಾಯ್ ಕುತರ್. ಈತನು ಯೋಜನೆ ರೂಪಿಸಿದ ನಂತರ ಮರಣ ಹೊಂದಿದ್ದರಿಂದ ಇದು ಕೂಡ ವಿಫಲವಾಗಲು ಕಾರಣ ಎಂದು ಭಾವಿಸಲಾಗಿದೆ. ಸಾಂಕೇತಿಕ ನಾಣ್ಯ ಯೋಜನೆ ವಿಫಲತೆ ಕಾರಣಗಳೇನು? ಇದನ್ನು ಯಾವಾಗ ರದ್ದುಪಡಿಸಲಾಯಿತು? 1333-1334 ರದ್ದುಪಡಿಸಲಾಯಿತು. ಕಾರಣ, ಖಾಸಗಿ ಟಂಕಶಾಲೆಗಳಿಗೆ ಸಂಪೂರ್ಣವಾಗಿ ಸ್ವಾಯತ್ತತೆ ನೀಡಿದ್ದು, ಕೋಟಾ ನಾಣ್ಯ ಚಲಾವಣೆ ಹೆಚ್ಚಾಗಿದ್ದು, ತಾಮ್ರ ನಾಣ್ಯಗಳಿಗೆ ಬೆಳ್ಳಿ ಮತ್ತು ಬಂಗಾರ ನಾಣ್ಯಗಳು ಸಮಾನವೆಂದು ಘೋಷಿಸಿದ್ದರಿಂದ ತಾಮ್ರ ನಾಣ್ಯವನ್ನು ನೀಡಿ ಬಂಗಾರ ಮತ್ತು ಬೆಳ್ಳಿಯನ್ನು ಸಂಗ್ರಹಿಸತೊಡಗಿದ್ದು, ಇದರ ಉಪಯೋಗದ ಬಗ್ಗೆ ಜನರಿಗೆ ಸಂದೇಹ ಉಂಟಾಗಿದ್ದು, ಯೋಜನೆ ರೂಪಿಸಿದ ಪರ್ಷಿಯಾದ ಅರಸ ಗಾಯ್ ಕುತರ್ ಮರಣ ಹೊಂದಿದ್ದು ಇದರ ವಿಫಲತೆಗೆ ಕಾರಣಗಳು. ಮೊಹಮ್ಮದ್ ಬಿನ್ ತೊಗಲಕ್ಕನ ಆಳ್ವಿಕೆಯಲ್ಲಿ ದಾಳಿ ನಡೆಸಿದ ಮಂಗೋಲರ ನಾಯಕ ಯಾರು? ಇದನ್ನು ಇವರು ವಿರುದ್ಧ ಅನುಸರಿಸಿದ ನೀತಿ ಯಾವುದು? ತಮರ್ ಶಿನ್ನರ್ ಅವರು ಅಪಾರ ಸಂಪತ್ತನ್ನು ಸೂರಿಸಿ ಮಂಗೋಲರನ್ನು ಹಿಮ್ಮೆಟ್ಟಿಸಿದ. ದೆಹಲಿ ಹಿಂದೂ ಸ್ತ್ರೀಯರಿಗೆ ಜನಿಸಿದ, ದೆಹಲಿಯನ್ನು ಆಳ್ವಿಕೆ ನಡೆಸಿದ ಮೊದಲ ಸುಲ್ತಾನ ಯಾರು? ಆತನ ತಂದೆ ತಾಯಿಯನ್ನು ಹೆಸರಿಸಿ. ಫಿರೋಜ್ ಶಾ ತೊಗಲಕ್, ತಂದೆ ರಜಬ, ತಾಯಿ ನೈಲಾ ಅಥವಾ ನೈಲಾಳ. ಫಿರೋಜ್ ಶಾ ತೊಗಲಕ್ಕನ್ನು ಜಾರಿಗೆ ತಂದ ಕಂದಾಯಗಳನ್ನು ಹೆಸರಿ ಕರಜ್, ಉಸ್ರಾ, ತರಕತ್, ಕಮ್ಸ್, ಜಿಜಿಯಾ ಮತ್ತು ಜಕತ್. ಅಶೋಕನ 2 ಶಾಸನಗಳನ್ನು ದೆಹಲಿಗೆ ತರಿಸಿದ ಸುಲ್ತಾನ ಯಾರು? ಅವುಗಳು ಯಾವುವು? ಫಿರೋಜ್ ಶಾ ತೊಗಲಕ್ಕು ಅವುಗಳನ್ನು ದೆಹಲಿಗೆ ತರಿಸಿದ. ಅವುಗಳೆಂದರೆ ಕರಜಾಬಾದ್ ಮತ್ತು ಮೀರತ್ನಲ್ಲಿ ದೊರೆತ ಶಾಸನಗಳಾಗಿವೆ. ಯಾವ ಸುಲ್ತಾನ ಕಾಲದಲ್ಲಿ ತೈಮೂರ್ ಭಾರತದ ಮೇಲೆ ದಾಳಿ ಮಾಡಿದ? ಯಾವಾಗ?
ಎರಡನೇ ಮಹಮ್ಮದ್ ತೊಗಲಕನ ಕಾಲದಲ್ಲಿ 1398 ರಲ್ಲಿ ದಾಳಿ ಮಾಡಿದನು. ತೈಮೂರ್ನನ್ನು ಎಲ್ಲಿ ಮತ್ತು ಯಾವಾಗ ಜನಿಸಿದ ಆತನ ತಂದೆ ತಾಯಿಗಳನ್ನು ಹೆಸರಿಸಿ 1336 ರಲ್ಲಿ ಶಹರ್ಗೆ ಸಬ್ಜಾ ಅಥವಾ ಅರಿಸು ಪಟ್ಟಣ ಎಂಬಲ್ಲಿ ಜನಿಸಿದ ಈತನ ತಂದೆ ಅಮೀರ್ ತೊಗೈ, ತಾಯಿ ತೊಗನಾ ಕುತುಲ್ ನಳ ಎಂದು. ಸೈಯದ್ ವಂಶದ ಸ್ಥಾಪಕ ಯಾರು? ಖೀಜರ್ ಖಾನ್. ಲೋಧಿ ವಂಶದ ಸ್ಥಾಪಕ ಯಾರು? ಈ ಮನೆತನ ಪ್ರಖ್ಯಾತ ಅರಸ ಯಾರು? ಬಹುಲುದ್ದೀನ್ ಲೋಧಿ ವಂಶದ ಸ್ಥಾಪಕ. ಈ ವಂಶದ ಪ್ರಖ್ಯಾತ ದೊರೆ ಇಬ್ರಾಹಿಂ ಲೋಧಿ. ಮೊದಲ ಪಾಣಿಪಟ್ ಕದನ ಯಾರ ಮಧ್ಯೆ ಜರುಗಿತು, ಯಾವಾಗ? 1526 ಜರುಗಿತು. ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ಮಧ್ಯೆ ಜರುಗಿತು. ಉತ್ತರ ಭಾರತದ ಭಕ್ತಿ ಚಳುವಳಿಯ ಪ್ರವರ್ತಕ ಯಾರು? ಅವನು ಸ್ಥಾಪಿಸಿದ ಚಿತ್ತಿ ಪಂಥ ಯಾವುದು? ಉತ್ತರ ಭಾರತದ ಭಕ್ತಿ ಚಳುವಳಿಯ ಪ್ರವರ್ತಕ ಯಾರು? ಅವರು ಸ್ಥಾಪಿಸಿದ ಭಕ್ತಿ ಪಂಥ ಯಾವುದು? ರಾಮಾನಂದರು ಸ್ಥಾಪಿಸಿದರು. ಅವರು ಸ್ಥಾಪಿಸಿದ ಪಂಥ ರಾಮ ಸೀತ ಪಂಥ. ರಾಮಾನಂದರು ಯಾವಾಗ ಜನಿಸಿದರು, ಎಲ್ಲಿ? 1299 ಜನಿಸಿದರು, ಕನ್ಯಾಕುಬ್ಜ ಎಂಬ ಪ್ರದೇಶದಲ್ಲಿ. ರಾಮಾನಂದರ ಪ್ರಮುಖ ಶಿಷ್ಯರು ಯಾರು? ಅನಂತಾನಂದ, ಭಾವಾನಂದ, ನರಹರಿ, ಧ್ಯಾನ, ಕಬೀರ್ದಾಸ, ರಾಯಿದಾಸ, ಪದ್ಮಾವತಿ, ಸೈನ, ಪೀಪ, ಸುಖ, ಸಮರ, ಸೌರಸ್ಯ ಅನ್ನುವರು ಅವನ ಒಂದು ಫಾಲೋವರ್ಸ್ ಆಗಿದ್ದರು ಅಥವಾ ಅವನ ಶಿಷ್ಯರಾಗಿದ್ದರು ಎಂದು ನಾವು ನೋಡುತ್ತೇವೆ. ಇನ್ನು 104ನೇ ಪ್ರಶ್ನೆ. ಕಬೀರ್ದಾಸರು ಎಲ್ಲಿ ಯಾವಾಗ ಜನಿಸಿದರು, ಅವರ ಸಾಕು ತಂದೆ ತಾಯಿ ಯಾರು? ಕ್ರಿಸ್ತ ಶಕ 1440 ಬ್ರಾಹ್ಮಣ ವಿಧವೆಯಾದಗೆ ಜನಿಸಿದ. ರಹತ್ತಾಳ ಎಂಬಲ್ಲಿ ಅವನನ್ನು ಬಿಡಲಾಗಿತ್ತು, ಹಾಗಾಗಿ ಅವನ ಜನಿಸಿದ ಸ್ಥಳ ರಹತ್ತಾಳ ಎಂದು ತಿಳಿಯಲಾಗಿದೆ. ಅವನ ಸಾಕು ತಂದೆ ನೀರು. ತಾಯಿ ನೀಮ. ಕಬೀರ್ದಾಸರ ಬೋಧನೆಯನ್ನು ಒಳಗೊಂಡ ಗ್ರಂಥಗಳನ್ನು ಹೆಸರಿಸಿ. ಆದಿಗ್ರಂಥ, ಕಬೀರ್ ಗ್ರಂಥಾವಳಿ, ಬೀಜಕ. ಕಬೀರ್ದಾಸರ ಬೋಧನೆಗಳನ್ನು ಒಳಗೊಂಡ ಸಾಹಿತ್ಯ ವರ್ಗಗಳು ಯಾವುವು? ದೋಹ, ಸಬದ, ರಮೇಣಿ. ಹಿಂದೂ ಮುಸ್ಲಿಂ ಏಕತೆಗೆ ಶ್ರಮಿಸಿದ ಸಂತ ಯಾರು? ಅವರು ಏಕತೆಗಾಗಿ ಬೋಧಿಸಿದ ತತ್ವಗಳು ಯಾವುವು? ಕಬೀರ್ದಾಸರು ಹಿಂದೂ ಮತ್ತು ಮುಸ್ಲಿಮ್ಸರಿಗೆ ಏಕತೆಗಾಗಿ ಶ್ರಮಿಸಿದರು. ಹಿಂದೂ ಮುಸ್ಲಿಮ್ಸರು ಒಂದೇ ಮಣ್ಣಿನಿಂದ ಮಾಡಿದ ಮಡಿಕೆಗಳು, ರಾಮ ರಹೀಮ ಎಲ್ಲ ಒಂದೇ ಎಂದು ಪ್ರಚಾರ ಮಾಡಿದರು. ಚೈತನ್ಯರು ಎಲ್ಲಿ ಜನಿಸಿದರು, ಯಾವಾಗ ಜನಿಸಿದರು, ತಂದೆ ತಾಯಿ ಹೆಸರು ಏನು? ಕ್ರಿಸ್ತಶಕ 1485 ಬಂಗಾಳದ ಅಥವಾ ನಾಡಿಯಾ ಎಂಬಲ್ಲಿ ಜನಿಸಿದರು. ತಂದೆ ಶುಚಿದೇವಿ, ತಂದೆ ಜಗನ್ನಾಥ ಮಿತ್ರ, ತಾಯಿ ಶುಚಿದೇವಿ. ಚೈತನ್ಯರ ಮೂಲ ಹೆಸರೇನು? ಅವರಿಗಿದ್ದ ಇತರ ಹೆಸರುಗಳೇನು? ವಿಶ್ವಾಂಬರ ಎಂಬುದು ಅವರ ಮೂಲ ಹೆಸರು. ಅವನ ತಾಯಿ ನಿಮಾಯಿ ಎಂದು ಕರೆಯುತ್ತಿದ್ದರೆ ಜನರು ಗೌರಂಗ ಎಂದು ಕರೆಯುತ್ತಿದ್ದರು. ಚೈತನ್ಯರ ಗುರು ಯಾರು? ಅವರ ಸಮಕಾಲೀನ ಭಾರತ ಪ್ರಖ್ಯಾತ ಅರಸರು ಯಾರು? ಚೈತನ್ಯ ಗುರುಗಳು ಈಶ್ವರೀಪುರದ ಅರಸರು, ಒರಿಸ್ಸಾದ ಗಜಪತಿ ರುದ್ರದೇವ ಮತ್ತು ಕೃಷ್ಣದೇವರಾಯ ಇವನ ಸಮಕಾಲೀನರಾಗಿದ್ದರು. ಗುರುನಾನಕರು ಎಲ್ಲಿ ಮತ್ತು ಯಾವಾಗ ಜನಿಸಿದರು, ತಂದೆ ತಾಯಿಯನ್ನು ಹೆಸರಿಸಿ. ಕ್ರಿಸ್ತ ಶಕ 1469 ಪಾಕಿಸ್ತಾನದ ನನಕಾನ ಅಥವಾ ತಳವುಂಡಿ ಎಂಬಲ್ಲಿ ಜನಿಸಿದರು. ತಂದೆ ಮಹತ್ ಕೌರ ಅಥವಾ ಕಲ್ಯಾಣ್ ಚಂದ್, ತಾಯಿ ತೃಪ್ತ ಮಡದಿ ಅಥವಾ ಸುಲಕಿನಿ. ಗುರುನಾನಕರ ಗುರುಗಳು ಯಾರು? ಅವರಿಗೆ ಎಲ್ಲಿ ಜ್ಞಾನೋದಯವಾಗಿತ್ತು? ಗುರುನಾನಕರು ಗೋಪಾಲ್ ದಾಸ್, ಶ್ರೀಚಂದ್ರ ಮತ್ತು ಲಕ್ಷ್ಮೀದಾಸ್ ಇವರು ಇವರ ಗುರುಗಳಾಗಿದ್ದರೆ ಇವರಿಗೆ ಸುಲ್ತಾನಪುರದ ಮ್ಯಾನ್ಮಾನ ಎಂಬಲ್ಲಿ ಸಣ್ಣ ಕೊಳದಲ್ಲಿ ಸ್ನಾನ ಮಾಡುವಾಗ ಜ್ಞಾನೋದಯವಾಗಿತ್ತು. ಸಿಖ್ ಧರ್ಮದ ಸ್ಥಾಪಕ ಯಾರು? ಅವರ ಪವಿತ್ರ ಗ್ರಂಥ ಯಾವುದು?
ಸಿಖ್ ಧರ್ಮಸ್ಥಾಪಕ ಗುರುನಾನಕ್ ಗ್ರಂಥ ಆದಿ ಗ್ರಂಥ ಸಾಹಿಬ್ ಮೀರಾಬಾಯಿ ಎಲ್ಲಿ ಜನಿಸಿದರು ಇವರನ್ನು ಏನೆಂದು ಕರೆಯುತ್ತಾರೆ ರಾಜಸ್ಥಾನದ ಮೇಡಳ ಜಿಲ್ಲೆಯ ಕುಂದಾ ಎಂಬಲ್ಲಿ ಇವರನ್ನು ಕಲಿಯುಗದ ರಾಧೆ ಭಾರತದ ಕೋಗಿಲೆ ಎಂದು ಕರೆಯುತ್ತಾರೆ ಮೀರಾಬಾಯಿಯ ಪ್ರಮುಖ ಕೃತಿಗಳನ್ನು ಹೆಸರಿಸಿ ಗೀತಾ ಗೋವಿಂದ ಕಾ ಟೀಕಾ ನಸರಿ ಜಿ ರೋ ಮಹೇರೋ ವದ್ ನೊರಾಟಾ ಕೆ ಪಾದ ಮೀರಾಬಾಯಿ ಕಾ ಮಲಾರಾ ರಾ ಗೋವಿಂದ ಸತಭಾಮಾನು ರುಸು ರುಸನ್ ಮೀರಗಾನಿ ಗರಬಿ ಚರಿತ ಇವು ಅವರ ರಚನೆಗಳಾಗಿವೆ. ತುಳಸಿದಾಸರು ಎಲ್ಲಿ ಯಾವಾಗ ಜನಿಸಿದರು ಅವರ ತಂದೆ ತಾಯಿಗಳನ್ನು ಹೆಸರಿಸಿ ಕ್ರಿಸ್ತಶಕ 1532 ಉತ್ತರ ಪ್ರದೇಶದ ಬಾಂದಾ ಎಂಬಲ್ಲಿ ಜನಿಸಿದರು. ತಂದೆ ಆತ್ಮರಾಮ ತಾಯಿ ಉಲಸಿ. ತುಳಸಿದಾಸರು ಕೃತಿಗಳನ್ನು ಹೆಸರಿಸಿ ರಾಮಚರಿತಮಾನಸ ವಿನಯ ಪತ್ರಿಕಾ ಕವಿತಾವಳಿ ಗೀತಾವಳಿ. ಸೂಫಿ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅರ್ಥ ತಿಳಿಸಿ. ಅರಬ್ ಭಾಷೆಯಿಂದ ಬಂದಿದೆ. ಸೂಫಿ ಎಂದರೆ ಸಾದಾ ಬಟ್ಟೆಯ ಬಟ್ಟೆ ತೊಡುವರು ಎಂದರ್ಥ. ಸೂಫಿ ಎಂದರೆ ನಿರ್ಮಲ ಮತ್ತು ಪರಿಶುದ್ಧ ಎಂದರ್ಥ. ಭಕ್ತಿ ಎಂಬ ಪದವು ಯಾವ ಭಾಷೆಯ ಪದದಿಂದ ಬಂದಿದೆ ಅರ್ಥ ತಿಳಿಸಿ. ಸಂಸ್ಕೃತ ಭಾಷೆಯ ಬುಜ್ ಅಥವಾ ಬಜ್ ಎಂದು ಪದದಿಂದ ಬಂದಿದೆ. ಅದರರ್ಥ ಜ್ಞಾನ ತಿಳುವಳಿಕೆ ಎಂದರ್ಥ. ಭಾರತದ ಆಳ್ವಿಕೆಗಾಗಿ ಖಲೀಫನಿಂದ ಮನ್ನಣೆ ಪಡೆದ ಸುಲ್ತಾನ ಯಾರು? ಇವನ ಬಿರುದು ಯಾವುದಾಯಿತು? ಇಲ್ತಮಶ್ ಇವನ ಬಿರುದು ಸುಲ್ತಾನಿ ಆಜಮ್. ನವ ರೋಜಾ ಪದ್ಧತಿ ಯಾವ ಸುಲ್ತಾನ ಜಾರಿಗೆ ತಂದ? ಬಲ್ಬನ್ ನವರೋಜ ಪದ್ಧತಿಯನ್ನು ಜಾರಿಗೆ ತಂದನು. ತನ್ನ ಸಂಪತ್ತನ್ನು ಜನರಿಗೆ ತೋರಿಸುವ ಉದ್ದೇಶದಿಂದ ಇದನ್ನು ಜಾರಿಗೆ ತಂದನು. ಬಲ್ಬನನು ರಾಜಪ್ರಭುತ್ವ ನೀತಿಯ 4 ಲಕ್ಷಣಗಳನ್ನು ತಿಳಿಸಿ ಈಗಾಗಲೇ ಇದರ ಬಗ್ಗೆ ಹೇಳಲಾಗಿದೆ. ಅಲಾವುದ್ದೀನ್ ಖಿಲ್ಜಿ ಯಾವಾಗ ಸಿಂಹಾಸನವೇರಿದ? ಬಿರುದು ಏನು? 1296 ಅಕ್ಟೋಬರ್ 26 ಸಿಂಹಾಸನವನ್ನು ಏರಿದ ಈತನಿಗೆ ಸಿಕಂದೀರ್ ಈ ಸಹಾನಿ ಮತ್ತು 2ನೇ ಅಲೆಕ್ಸಾಂಡರ್ ಎಂದು ಕರೆಯುತ್ತಾರೆ. ಅಲಾವುದ್ದೀನ್ ಖಿಲ್ಜಿಯ ಆಸ್ಥಾನಿಕರನ್ನು ಹೆಸರಿಸಿ. ಅಮೀರ್ ಖುಸ್ರೋ, ಅಮೀರ್ ಹಸನ್, ಕಬೀರುದ್ದೀನ್, ಶೇಖ್ ನಿಜಾಮುದ್ದೀನ್. ಅಲಾವುದ್ದೀನ್ ಖಿಲ್ಜಿಯ ಚಿತ್ತೂರು ದಂಡೆಯಾತ್ರೆಗೆ ಕಾರಣಗಳೇನು? ಚಿತ್ತೂರು ಸಂಪತ್ ಭರಿತ ರಾಜ್ಯವಾಗಿತ್ತು. ರತನ್ ಸಿಂಗ್ ರಾಣಿ ಪದ್ಮಿನಿಯ ಸೌಂದರ್ಯಕ್ಕೆ ಬೆರಗಾಗಿ ಅವಳನ್ನು ಪಡೆಯುವುದಕ್ಕಾಗಿ ದಾಳಿ ಮಾಡಿದ. ಫಿರೋಜ್ ಶಾ ತೊಗಲಕ್ಕನನ್ನು ದೆಹಲಿ ಸುಲ್ತಾನರ ಕಾಲದ ಅಕ್ಬರ್ ಎಂದು ಕರೆಯುತ್ತಾರೆ. ಎಫ್ ಫಿನ್ ಸ್ಟೋಲ್ ಮತ್ತು ಹೆನ್ರಿ ಈರಿಯಡ್ ಕರೆದಿದ್ದಾರೆ. ಏಕೆಂದರೆ ಅಕ್ಬರ್ನಂತೆ ಇವನು ಪ್ರಜೆಗಳ ಹಿತದೃಷ್ಟಿಯಿಂದ ಜನಪದ ಯೋಜನೆಗಳನ್ನು ಜಾರಿಗೆ ತಂದಿದ್ದರಿಂದ ಈ ರೀತಿ ಕರೆದಿದ್ದಾರೆ. ದೆಹಲಿ ಸುಲ್ತಾನರ ಕಾಲದಲ್ಲಿ ಹೆಚ್ಚು ನಾಗರಿಕರನ್ನು ನಿರ್ಮಿಸಿದವರು ಯಾರು? ಆತನ ವಿರುದ್ಧ ಯಾವುದು? ದೆಹಲಿ ಸುಲ್ತಾನರ ಕಾಲದಲ್ಲಿ ಹೆಚ್ಚು ನಗರಗಳನ್ನು ನಿರ್ಮಿಸಿದವರು ಫಿರೋಜ್ ಶಾ ತೊಗಲಕ್. ಈತನಿಗೆ ನಗರಗಳ ನಿರ್ಮಾಪಕ ಅಥವಾ ನಗರ ನಿರ್ಮಾಪಕ ರಾಜ ಎಂದು ಕರೆಯುತ್ತಾರೆ. ಸೂಫಿ ಪಂಥ ತತ್ವಗಳನ್ನು ತಿಳಿಸಿ ಸನ್ಮಾರ್ಗದಲ್ಲಿ ನಡೆಯುವುದು, ದೇವರಲ್ಲಿ ಶರಣಾಗುವಿಕೆ, ಆಸೆ ಆಕಾಂಕ್ಷೆ ಮೋಹವನ್ನು ತ್ಯಜಿಸುವುದು, ಪರಮಾತ್ಮನಲ್ಲಿ ಜೀವಾತ್ಮವನ್ನು ಒಂದಾಗಿಸುವುದು. ದಕ್ಷಿಣ ಭಾರತದ ಸೂಫಿ ಸಂತರು ಯಾರು? ಖ್ವಾಜಾ ಬಂದೆ ನವಾಜು, ಟಿಪ್ಪು ಸುಲ್ತಾನ್, ಟಿಪ್ಪು ಮಸ್ತಾನ್ ಔಲಿಯಾ, ಗೋಲಿಯಾ ಚಂದಾ ಸಾಹೇಬ್, ಸಾಗರದ ಕ್ಷೀರ ಮಸ್ತಾದ್. ಅಮೀರ್ ಮೀರಾಬಾಯಿಯ ಭಜನೆಯ ಅಂಕಿತ ಯಾವುದು? ಅವಳ ಬಿರುದು ಯಾವುದು? ಗಿರಿಧರ ಗೋವಿಂದ, ಕಲಿಯುಗದ ರಾಧೆ ಅವಳ ಬಿರುದು. ಪ್ರಮುಖ ಸೂಫಿ ಪಂಥಗಳನ್ನು ಹೆಸರಿಸಿ. ಚಿಸ್ತಿ ಪಂಥ, ಸುಹಾವರ್ದೀನ್ ಪಂಥ, ಕಾಕ್ ದಿರಿ ಪಂಥ, ನಕ್ಷಾಬಂದಿ ಪಂಥ, ಪಥಾರಿ ಪಂಥ, ರಿಷಿ ಪಂಥ. ಭಾರತದಲ್ಲಿ ಮೊದಲ ಸೂಫಿ ಪಂಥದ ಪ್ರಚಾರಕ ಯಾರು? ಆತನ ಸಮಾಧಿಯಲ್ಲಿದೆ ಅಲ್ ಉಕೀಮ್. ಈತನ ಸಮಾಧಿ ಲಾಹೋರ್ನಲ್ಲಿದೆ. ಬಂದೇ ನವಾಜ್ ಯಾರು? ಆತನಿಗಿದ್ದ ಬಿರುದು ಯಾವುದು?
ಕರ್ನಾಟಕದ ಪ್ರಸಿದ್ಧ ಸೂಫಿ ಸಂತ. ಆತನ ಪೂರ್ಣ ಹೆಸರು ಸೈಯದ್ ಮೊಹಮ್ಮದ್ ಹುಸೇನ್ ಬಂಜೆ ನವಾಜ್. ಇವನ ಮೊದಲ ಹೆಸರು ಯೇಸುದಾಸ್. ಈತನನ್ನು ದಕ್ಕನಿನ ಉರ್ದು ಸಾಹಿತ್ಯದ ಪಿತಾಮಹ ಎಂದು ಕರೆಯುತ್ತಾರೆ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಸುದೀರ್ಘವಾಗಿ ಸುಮಾರು 130 ಹೆಚ್ಚು ಪ್ರಶ್ನೋತ್ತರಗಳನ್ನು ನಿಮಗೆ ಈ ಒಂದು ವಿಡಿಯೋ ಪಾಠದಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ತಮಗೆಲ್ಲ ಶುಭವಾಗಲಿ ಅಂತ ಈ ಮೂಲಕ ನಿಮಗೆ ತಿಳಿಸುತ್ತಾ, ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಗಳಿಸ್ಕೊಳ್ಳೋಕ್ಕೆ ಈ ಒಂದು 2 ಅಂಕದ ಪ್ರಶ್ನೆಗಳು ನೆರವಾಗುತ್ತವೆ ಎಂದು ಭಾವಿಸ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಪಾಠವನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ನಮಸ್ಕಾರ.